Welcome to M Square Tutorials. Friends, in this video, we will talk about control statements. If you subscribe to this channel, please subscribe to this channel and share it. If you have a full JavaScript, please talk about this playlist. We will talk about all the videos. We will talk about control statements. Control statements are normally ನಾವು ಪ್ರೋಗ್ರಾಮ್ ನ ಈ ಜಾವಾಸ್ಕ್ರಿಪ್ಟ್ ನ ರನ್ ಮಾಡಿದಾಗ ಅದೇ ಎಚ್ಟಿಎಂಎಲ್ ಅಲ್ಲಿ ಓಪನ್ ಮಾಡಿದಾಗ ಎಲ್ಲಾದರೂ ರನ್ ಮಾಡಿದಾಗ ಇದು ಫಸ್ಟ್ ಲೈನ್ ಇಂದ ಎಕ್ಸಿಕ್ಯೂಷನ್ ಸ್ಟಾರ್ಟ್ ಆಗುತ್ತೆ ಸೀಕ್ವೆನ್ಷಿಯಲಿ ಎಕ್ಸಿಕ್ಯೂಟ್ ಆಗ್ತಾ ಹೋಗುತ್ತೆ ಲಾಸ್ಟ್ ಲೈನ್ ವರೆಗೂ ಇದು ನಾರ್ಮಲ್ ಆಗಿ ಆಗುವ ಎಕ್ಸಿಕ್ಯೂಷನ್ ಯಾವ ರೀತಿ ರನ್ ಆಗುತ್ತೆ ಅಂತ ಆ ಫ್ಲೋನ ನಾವೇನ್ ಮಾಡಬೇಕಾಗತ್ತೆ ಚೈನ್ ಮಾಡಬೇಕಾಗುತ್ತೆ ಸಮಟೈಮ್ಸ್ ಫಾರ್ ಎಕ್ಸಾಂಪಲ್ ನಾವು ಫೈವ್ ಸ್ಟೇಟ್ಮೆಂಟ್ಸ್ ಎಕ್ಸಿಕ್ಯೂಟ್ ಮಾಡಿದ್ವಿ ಅದಾದ್ಮೇಲೆ ಸಿಕ್ಸ್ ಇಲ್ದಿರಾ ಸೆವೆನ್ ಹೋಗ್ಬೇಕು ಆ ರೀತಿ ಮಧ್ಯದಲ್ಲಿ ಫ್ಲೋನ ಚೈನ್ ಮಾಡಬೇಕಾಗತ್ತೆ ಇಲ್ಲ ಮತ್ತೆ ಹಿಂದೆ ಹೋಗ್ಬೇಕಾಗತ್ತೆ ಆ ರೀತಿ ಚೈನ್ ಮಾಡೋಕ್ಕೆ ನಾವು ಈ ಕಂಟ್ರೋಲ್ ಸ್ಟೇಟ್ಮೆಂಟ್ಸ್ ನ ಯೂಸ್ ಮಾಡ್ತೀವಿ ಅದಕ್ಕಾಗಿಯೇ ಈ ಕಂಟ್ರೋಲ್ ಸ್ಟೇಟ್ಮೆಂಟ್ಸ್ ನ ನಾವು ಫ್ಲೋ ಕಂಟ್ರೋಲ್ ಸ್ಟೇಟ್ಮೆಂಟ್ಸ್ ಅಂತಾನು ಕರಿತೀವಿ ಯಾಕಂದ್ರೆ ಇದು ಪ್ರೋಗ್ರಾಮ್ ನ ಎಕ್ಸಿಕ್ಯೂಷನ್ ನ ಫ್ಲೋನ ಚೇಂಜ್ ಮಾಡುತ್ತೆ ಅದು ಯಾವ ರೀತಿ ಎಕ್ಸಿಕ್ಯೂಟ್ ಸೀಕ್ವೆನ್ಷಿಯಲಿ ಎಕ್ಸಿಕ್ಯೂಟ್ ಆಗುತ್ತೆ ಅದಿಲ್ದಿರಾ ನಾವು ರ್ಯಾಂಡಮ್ ಆಗಿ ನಮ್ಗೆ ಬೇಕಾ ಯಾವ್ದು ಬೇಕೋ ಅದನ್ನ ಎಕ್ಸಿಕ್ಯೂಟ್ ಮಾಡೋಕ್ಕೆ ಈ ಕಂಟ್ರೋಲ್ ಸ್ಟೇಟ್ಮೆಂಟ್ಸ್ ನ ಯೂಸ್ ಮಾಡ್ತೀವಿ ಎಕ್ಸಾಂಪಲ್ ನಾನು ತೋರಿಸ್ಕೊಡ್ತೀನಿ ಈ ರೀತಿ ಸ್ಟೇಟ್ಮೆಂಟ್ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಅಂತ ಈ ಸ್ಟೇಟ್ಮೆಂಟ್ ಇದೆ ಅನ್ಕೊಳ್ಳಿ ಎಕ್ಸಿಕ್ಯೂಷನ್ ಸ್ಟೇಟ್ಮೆಂಟ್ ಒನ್ ಇಂದ ಸ್ಟಾರ್ಟ್ ಆಯಿತು ಒನ್ ಎಕ್ಸಿಕ್ಯೂಟ್ ಆಯಿತು ಟೂ ಎಕ್ಸಿಕ್ಯೂಟ್ ಆಯಿತು ತ್ರೀ ನಾವು ಎಕ್ಸಿಕ್ಯೂಟ್ ಮಾಡ್ಬೇಕಂದ್ರೆ ಟೂ ಮೇಲೆ ಡಿಪೆಂಡ್ ಆಗಬೇಕು ಟೂ ಸ್ಟೇಟ್ಮೆಂಟ್ ಟೂ ಏನಾದರೂ ಟ್ರೂ ಆದರೆ ತ್ರೀ ಎಕ್ಸಿಕ್ಯೂಟ್ ಆಗಬೇಕು ಇಲ್ಲ ಅಂದರೆ ಫೋರ್ ಎಕ್ಸಿಕ್ಯೂಟ್ ಆಗಬೇಕು ಅವಾಗ ಅದನ್ನ ಯಾವ ರೀತಿ ಮಾಡಬೇಕು ಈ ಕಂಟ್ರೋಲ್ ಸ್ಟೇಟ್ಮೆಂಟ್ಸ್ ನ ನಾವು ಯೂಸ್ ಮಾಡ್ತೀವಿ ಇಲ್ಲ ಈ ಸ್ಟೇಟ್ಮೆಂಟ್ ಫೋರ್ ನ ರಿಪೀಟ್ ಮಾಡಬೇಕು ಒಂದು ಟೆನ್ ಟೈಮ್ಸ್ ನಾವು ಇದೇ ಸ್ಟೇಟ್ಮೆಂಟ್ಸ್ ಎಕ್ಸಿಕ್ಯೂಟ್ ಮಾಡಬೇಕು ಮತ್ತೆ ಮುಂದೆ ಹೋಗಬೇಕು ಅದಕ್ಕೆ ಆ ರೀತಿ ಮಾಡೋಕ್ಕೂ ಸಹ ಈ ಕಂಟ್ರೋಲ್ ಸ್ಟೇಟ್ಮೆಂಟ್ಸ್ ಯೂಸ್ ಮಾಡ್ತೀವಿ ಇಲ್ಲ ನಾವು ಡೈರೆಕ್ಟ್ ಆಗಿ ಈ ಸಿಕ್ಸ್ ಸ್ಟೇಟ್ಮೆಂಟ್ ಎಕ್ಸಿಕ್ಯೂಟ್ ಮಾಡಬೇಕು ಇದು ಇಲ್ಲ ಈ ಫಿಫ್ತ್ ಸ್ಟೇಟ್ಮೆಂಟ್ ಆದ್ಮೇಲೆ ಸಿಕ್ಸ್ ಇಲ್ದಿರಾ ಸೆಕೆಂಡ್ ಸ್ಟೇಟ್ಮೆಂಟ್ ಹೋಗ್ಬೇಕು ಅದು ಎಕ್ಸಿಕ್ಯೂಟ್ ಆದ್ಮೇಲೆ ಮತ್ತೆ ಈ ಸಿಕ್ಸ್ ಸ್ಟೇಟ್ಮೆಂಟ್ ಬರಬೇಕು ಈ ರೀತಿ ಇದನ್ನ ಫ್ಲೋ ನ ನಾವು ಕಂಟ್ರೋಲ್ ಮಾಡೋಕ್ಕೆ ಈ ಕಂಟ್ರೋಲ್ ಸ್ಟೇಟ್ಮೆಂಟ್ಸ್ ಯೂಸ್ ಈಗ ನೋಡೋಣ ಯಾವ ರೀತಿಯ ಡಿಫ್ರೆಂಟ್ ಟೈಪ್ಸ್ ಆಫ್ ಕಂಟ್ರೋಲ್ ಸ್ಟೇಟ್ಮೆಂಟ್ಸ್ ಏನೇನಿದೆ ಅಂತ ನಾರ್ಮಲ್ ಆಗಿ ನಾಲ್ಕು ರೀತಿಯ ಕಂಟ್ರೋಲ್ ಸ್ಟೇಟ್ಮೆಂಟ್ಸ್ ಇದೆ ಒಂದು ಕಂಡೀಷನಲ್ ಸ್ಟೇಟ್ಮೆಂಟ್ಸ್ ಇನ್ನೊಂದು ಲೂಪ್ ಅಥವಾ ಇಟರೇಟಿವ್ ಸ್ಟೇಟ್ಮೆಂಟ್ ಬ್ರೇಕ್ ಸ್ಟೇಟ್ಮೆಂಟ್ ಇನ್ನೊಂದು ಕಂಟಿನ್ಯೂ ಸ್ಟೇಟ್ಮೆಂಟ್ ಅಂತ ಈ ಕಂಡೀಷನಲ್ ಸ್ಟೇಟ್ಮೆಂಟ್ಸ್ ಅಂದ್ರೆ ಒಂದು ಕಂಡೀಷನ್ ಇರುತ್ತೆ ಆ ಕಂಡೀಷನ್ ಏನಾದರೂ ಟ್ರೂ ಆದ್ರೆ ನೆಕ್ಸ್ಟ್ ಸ್ಟೇಟ್ಮೆಂಟ್ ಎಕ್ಸಿಕ್ಯೂಟ್ ಆಗಬೇಕು ಇಲ್ಲ ಅಂದ್ರೆ ಅದಾಗಬಾರ್ದು ಅದನ್ನ ನಾವು ಕಂಡೀಷನಲ್ ಸ್ಟೇಟ್ಮೆಂಟ್ ಅಂತೀವಿ ಕಂಡೀಷನಲ್ ಸ್ಟೇಟ್ಮೆಂಟ್ಸ್ ಅಲ್ಲಿ ಬರುತ್ತೆ ಇಫ್ ಸ್ಟೇಟ್ಮೆಂಟ್ ಇಫ್ ಎಲ್ ಸ್ಟೇಟ್ಮೆಂಟ್ ಸ್ವಿಚ್ ಕೇಸ್ ಸ್ಟೇಟ್ಮೆಂಟ್ ಅಂತ ಹಾಗೆ ಲೂಪ್ ಸ್ಟೇಟ್ಮೆಂಟ್ ಲೂಪ್ ಸ್ಟೇಟ್ಮೆಂಟ್ ಅಂದ್ರೆ ಒಂದು ಕೋಡ್ ನ ಒಂದು ಒನ್ ಸ್ಟೇಟ್ಮೆಂಟ್ ಇಲ್ಲ ಒಂದು ಪರ್ಟಿಕ್ಯುಲರ್ ಒಂದು ಫೈವ್ ಟೆನ್ ಎಷ್ಟು ಬೇಕೋ ಅಷ್ಟು ಸ್ಟೇಟ್ಮೆಂಟ್ಸ್ ರಿಪೀಟೆಡ್ ಆಗಿ ನಾವು ಎಕ್ಸಿಕ್ಯೂಟ್ ಮಾಡಬೇಕು ಒಂದು ಕಂಡೀಷನ್ ಟ್ರೂ ಆಗೋವರೆಗೂ ಅದನ್ನ ನಾವು ಲೂಪ್ ಅಂತ ಕರಿತೀವಿ ಲೂಪ್ ಅದಕ್ಕೆ ನಾವು ಈ ನಾಲ್ಕು ರೀತಿಯ ಲೂಪ್ ಸ್ಟೇಟ್ಮೆಂಟ್ಸ್ ಯೂಸ್ ಮಾಡ್ತೀವಿ ಫಾರ್ ಲೂಪ್ ಸ್ಟೇಟ್ಮೆಂಟ್ ವೈಲ್ ಲೂಪ್ ಡೂ ವೈಲ್ ಲೂಪ್ ಫಾರ್ ಇನ್ ಲೂಪ್ ಅಂತ ಈ ಸ್ಟೇಟ್ಮೆಂಟ್ಸ್ ಇದನ್ನ ನಾವು ರಿಪೀಟೆಡ್ ಆಗಿ ಒಂದು ಲೂಪ್ ಲೂಪ್ ತರ ಮಾಡಕ್ಕೆ ಲೂಪ್ ಅಂತ ಗೊತ್ತಿದೆಯಲ್ಲ ಕಂಟಿನ್ಯೂಸ್ ಆಗಿ ಅಲ್ಲೇ ರೌಂಡ್ ಹೊಡಿತಾ ಇರುತ್ತೆ ಆ ರೀತಿ ಮಾಡಕ್ಕೆ ಇದು ಯೂಸ್ ಮಾಡ್ತೀವಿ ಅದೇ ರೀತಿ ಬ್ರೇಕ್ ಸ್ಟೇಟ್ಮೆಂಟ್ ಇದೆ ಇದನ್ನ ನಾವು ನಾರ್ಮಲ್ ಆಗಿ ಈ ಇಫ್ ಸ್ಟೇಟ್ಮೆಂಟ್ ಮತ್ತೆ ಸಾರಿ ಈ ಕಂಡೀಷನಲ್ ಸ್ಟೇಟ್ಮೆಂಟ್ ಮತ್ತೆ ಲೂಪ್ ಸ್ಟೇಟ್ಮೆಂಟ್ ಒಳಗಡೆ ಯೂಸ್ ಮಾಡ್ತೀವಿ ಏನೋ ಒಂದು ಕಂಡೀಷನ್ ಕೊಟ್ಟು ಈ ಕಂಡೀಷನ್ ಪ್ರೂವ್ ಆದ್ರೆ ಈ ಬ್ಲಾಕ್ ಒಳಗಡೆಯಿಂದ ಈ ಸ್ಟೇಟ್ಮೆಂಟ್ ಇಂದ ಹೊರಗಡೆ ಬರಬೇಕದು ಅದಕ್ಕೆ ಕಂಟಿನ್ಯೂ ಸ್ಟೇಟ್ಮೆಂಟ್ ಅಂದ್ರೆ ಕಂಡೀಷನ್ ಪ್ರೂವ್ ಆದ್ರೆ ಅದು ಕಂಟಿನ್ಯೂ ಆಗ್ತಾ ಹೋಗ್ಬೇಕು ಹಾಗೆ ಆ ರೀತಿ ನಾವು ಈ ಕಂಟಿನ್ಯೂ ಸ್ಟೇಟ್ಮೆಂಟ್ ನ ಯೂಸ್ ಮಾಡ್ತೀವಿ ಈ ಇದರ ಬಗ್ಗೆ ನಾವು ಕಂಪ್ಲೀಟ್ ಆಗಿ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳೋಣ ಇದರಲ್ಲಿ ನಾನು ಜಸ್ಟ್ ಒಂದು ಥಿಯರಿ ಪಾರ್ಟ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಕಂಟ್ರೋಲ್ ಸ್ಟೇಟ್ಮೆಂಟ್ ಅಂದ್ರೆ ಏನು ಡಿಫ್ರೆಂಟ್ ಟೈಪ್ಸ್ ಆಫ್ ಕಂಟ್ರೋಲ್ ಸ್ಟೇಟ್ಮೆಂಟ್ಸ್ ಯಾವ್ದು ಅಂತ ಮುಂದಿನ ವಿಡಿಯೋದಲ್ಲಿ ನಾವು ಇಫ್ ಸ್ಟೇಟ್ಮೆಂಟ್ ಅಂದ್ರೆ ಏನು ಅದನ್ನ ಯಾವ ರೀತಿ ಯೂಸ್ ಮಾಡ್ತೀವಿ ಅದನ್ನ ಪ್ರಾಕ್ಟಿಕಲ್ ಆಗಿ ತಿಳ್ಕೊಳ್ಳೋಣ ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಇದನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ನೀವು ಈ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಈ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು